ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಅನಂತ್ ಕುಮಾರ್ ಅಂಗ್ರೋಳಿ ಅಂತ. ಮೊಟ್ಟ ಮೊದಲನೇದಾಗಿ ನನ್ನೆಲ್ಲ ನೆಚ್ಚಿನ ಮಿತ್ರರಿಗೂ ಸ್ವಾಗತವನ್ನ ಕೋರಕ್ ಬಯಸ್ತೀನಿ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಬಳಕೆಯಾಗುವಂತ ವಸ್ತುಗಳಲ್ಲಿ ಚಹಾ ಕೂಡ ಒಂದಾಗಿದೆ. ಮನುಷ್ಯ ಬೆಳಿಗ್ಗೆ ಎದ್ದ ತಕ್ಷಣ ಸಾಕು ಒಂದ್ ಕಪ್ ಟೀ ಸಿಗುತ್ತಾ ಅಂತ ಕೇಳ್ತಾನೆ. ಅದರಲ್ಲೂ ನಮ್ಮ ಸಂಸ್ಕೃತಿ ಪರಂಪರೆಗಂತೂ ಚಹಾ ತುಂಬಾ ಹತ್ತಿರವಾದದ್ದು. ನಮ್ಮ ಮನೆಗೆ ಅತಿಥಿ ಯಾರಾದ್ರೂ ಬಂದ್ರೆ ಒಂದ್ ಕಪ್ ಟೀ ಕುಡಿತೀರಾ ಅಂತ ಕೇಳ್ತೀವಿ. ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕದಲ್ಲಂತೂ ಕೇಳಕ್ಕೆ ಹೋಗ್ಬೇಡಿ, ಕೆಲವೊಂದಷ್ಟು ಜನರಿಗೆ ಒಂದ್ ಕಪ್ ಚಹಾ ಸಿಕ್ಕ್ರೆ ಸಾಕು ಅಮೃತ ಸಿಕ್ಕಂಗ್ ಕುಡಿದು ಬಿಡ್ತಾರೆ. ಸ್ನೇಹಿತರೆ, ಇದೇ ಚಹಾದ ಒಂದು ಚಿಕ್ಕ ಇತಿಹಾಸವನ್ನ ನಮ್ಗೆ ತಿಳಿದಷ್ಟು ಮಟ್ಟಿಗೆ ನಿಮ್ಗೆ ಹೇಳ್ಬೇಕು ಅಂತ ಇದ್ದೀನಿ. ಅದಕ್ಕಿಂತ ಮುಂಚೆ ವಿಡಿಯೋದ ಕೆಳಗಡೆ ಇರುವಂತ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ತಿ, ಅದ್ರ ಪಕ್ಕದಲ್ಲೇ ಬೆಲ್ ಐಕನ್ ಅನ್ನ ಒತ್ತಿ ಮುಂದೆ ಬರುವ ವಿಡಿಯೋಗಳನ್ನ ನೀವು ಅತಿ ಸುಲಭವಾಗಿ ನೋಡಬಹುದು. ಸ್ನೇಹಿತರೆ, ನಾವು ಚಹಾವನ್ನ ಮುಖ್ಯವಾಗಿ ಭಾರತದಲ್ಲಿ ಉತ್ತರ ಭಾಗಗಳಲ್ಲಿ ಮತ್ತು ನೀಲಗಿರಿ ಬೆಟ್ಟಗಳಲ್ಲಿ ಕಾಣಬಹುದು. ಇವತ್ತು ಭಾರತ ಜಗತ್ತಿನಲ್ಲೇ ಅತಿ ಹೆಚ್ಚು ಚಹಾ ಬೆಳೆಯುವಂತ ದೇಶಗಳಲ್ಲಿ ಭಾರತವು ಕೂಡ ಒಂದಾಗಿದೆ. ಅದರಲ್ಲೂ 70%ಗಿಂತ ಹೆಚ್ಚು ಉತ್ಪಾದನೆ ನಮ್ಮ ಭಾರತದಲ್ಲಿ ಆಗುತ್ತೆ ಅನ್ನುವುದು ತುಂಬಾ ಖುಷಿಕರವಾದಂತ ವಿಷಯ. ತಮಗೆ ಗೊತ್ತಿರಬಹುದು ಸ್ನೇಹಿತರೆ, ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಚಹಾವನ್ನು ಔಷಧಿಗಾಗಿ ಬಳಸುತ್ತಿದ್ದರು. ಅದರ ಹಿಂದೆ ಒಂದು ಚಿಕ್ಕ ಕಥೆ ಇದೆ ಸ್ನೇಹಿತರೆ, ಅದನ್ನು ಕೂಡ ನಿಮ್ಗೆ ಹೇಳ್ಬೇಕು ಅಂತ ಇದ್ದೀನಿ. 2000 ವರ್ಷಗಳ ಹಿಂದೆ ಒಬ್ಬ ಬೌದ್ಧ ಸ್ವಾಮೀಜಿಯವರು ತಪಸ್ಸು ಮಾಡ್ತಿರ್ಬೇಕಾದ್ರೆ ಅವರಿಗೆ ಹೊಟ್ಟೆ ಹಸಿವು ಮತ್ತೆ ನಿದ್ದೆ ಕಾಡುತ್ತಿರುತ್ತೆ. ಅದೇ ಸಮಯದಲ್ಲಿ ಅವರು ಒಂದು ಗಿಡದ ಎಲೆಗಳನ್ನ ತಿಂದು ತಮ್ಮ ತಪಸ್ಸನ್ನ ಪೂರ್ಣಗೊಳಿಸುತ್ತಾರೆ. ಸತತವಾಗಿ 7 ವರ್ಷ ಅವರು ತಪಸ್ಸನ್ನ ಮಾಡ್ತಾರೆ. ಅದರಿಂದ ಆ ಎಲೆಗಳಿಂದ ಹೊಟ್ಟೆ ಹಸಿವು ಮತ್ತು ನಿದ್ದೆ ನಿಯಂತ್ರಣದಲ್ಲಿರುತ್ತಿತ್ತು. ಅದರಿಂದಾಗಿ ಆ ಎಲೆಗಳನ್ನ ಇವರು ಅತಿ ಹೆಚ್ಚು ಪ್ರಚಾರ ಮಾಡಿದ್ರು. ಅದನ್ನೇ ನಾವು ಇವತ್ತು ಚಹಾ ಅಂತ ಕರಿತೀವಿ. ಇದೇ ತರಹ ಚಹಾ ಪ್ರಚಲಿತವಾಗುತ್ತಾ ಹೋಗುತ್ತೆ. ಆದರೆ ಭಾರತದಲ್ಲಿ ಉತ್ತರ ಪೂರ್ವ ಭಾಗಗಳಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ಶುರು ಮಾಡಿತ್ತು. 19ನೇ ಶತಮಾನದ ಅಂತ್ಯದಲ್ಲಿ ಗದ್ದೆಗಳಲ್ಲೂ ಕೂಡ ಬೆಳೆಯಲು ಈಸ್ಟ್ ಇಂಡಿಯಾ ಕಂಪನಿ ಸಹಾಯ ಮಾಡಿತ್ತು. ಅದೇ ರೀತಿ ಅದರ ರಕ್ಷಣೆಗಾಗಿ ಕೂಡ ಸೆಕ್ಯೂರಿಟಿಯನ್ನ ನಿರ್ಮಿಸಿತ್ತು. ಮೊದಲಿನ ಕಾಲದಲ್ಲಿ ಚಹಾದ ಎಲೆಗಳನ್ನ ತರಕಾರಿ ರೂಪದಲ್ಲೂ ಕೂಡ ನಮ್ಮ ಪೂರ್ವಜರು ಬಳಸುತ್ತಿದ್ದರು. 1823ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ರಾಬರ್ಟ್ ಮತ್ತು ಚಾರ್ಲ್ಸ್ ಎಂಬುವರು ತಿಳಿಸಿದ ಪ್ರಕಾರ ಅಸ್ಸಾಂ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಚಹಾ ಬೆಳೆಯುತ್ತಿದ್ದರು ಎಂದು ತಿಳಿದು ಬರುತ್ತದೆ. ಅದಾದ ನಂತರ ಈಸ್ಟ್ ಇಂಡಿಯಾ ಕಂಪನಿಯು ಕೋಲ್ಕತ್ತಾದ ಅಧಿಕಾರಿಗೆ ಬೀಜ ಮತ್ತು ಗಿಡಗಳನ್ನು ಕೊಡುವುದರ ಮುಖಾಂತರ ಇದೇ ತರಹದಲ್ಲಿ ದೇಶದ ಎಲ್ಲ ಕಡೆ ಚಹಾ ಹರಡಲಾರಂಭಿಸುತ್ತದೆ. ಸ್ನೇಹಿತರೆ, ಮುಖ್ಯವಾಗಿ ಚಹಾದ ಗಿಡಗಳನ್ನ ಡಾರ್ಜಿಲಿಂಗ್, ಅಸ್ಸಾಂ, ಕಾಂಗ್ವಿ, ನೀಲಗಿರಿ, ಅನ್ನಮೈಲೆ ಮತ್ತು ನಮ್ಮ ಕರ್ನಾಟಕದಲ್ಲೂ ಕೂಡ ಕಾಣಬಹುದು. ಸ್ನೇಹಿತರೆ, ಜಗತ್ತಿನಲ್ಲಿ 3 ತರಹದ ಚಹಾ ನಾವು ಕಾಣಬಹುದು. 1 ಇಂಡಿಯನ್ ಟೀ, 2 ಚೈನಾ ಟೀ ಮತ್ತು ಹೈಬ್ರಿಡ್ ಟೀ. ಇದಕ್ಕೆ ಅನುಗುಣವಾಗಿ ಗ್ರೀನ್ ಟೀ, ವೈಟ್ ಟೀ, ಬ್ಲ್ಯಾಕ್ ಟೀ ಮುಂತಾದ ತರಹ ತರಹದ ಟೀಗಳನ್ನ ನಾವು ಕಾಣಬಹುದು. ಅದೇ ರೀತಿ ಚಹಾವನ್ನು ಅಲ್ಜರಾಮ್, ಹೃದಯಘಾತ, ಕ್ಯಾನ್ಸರ್ ಎಂಬ ರೋಗಗಳಿಗೆ ಗುಳಿಗೆಯನ್ನು ಕೂಡ ತಯಾರಿಸುತ್ತಿದ್ದಾರೆ. ಸ್ನೇಹಿತರೆ, ಇದು ವಿಡಿಯೋದಲ್ಲಿ ಇಷ್ಟೇ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಈ ವಿಡಿಯೋದಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡಾಂಬೆ.